ಸ್ನೇಹಿತರೆ, ಭಾರತದ ಹೆಚ್ಚಿನ ಮನೆಗಳಲ್ಲಿ ನೀರು ಸ್ಟೋರೇಜ್ಗೆ ಅಂತೇಳಿ ಪ್ಲಾಸ್ಟಿಕ್ ಓವರ್ ಹೆಡ್ ಟ್ಯಾಂಕ್ಗಳನ್ನ ಉಪಯೋಗಿಸ್ತಾರೆ. ಆದರೆ ಯಾವತ್ತಾದ್ರೂ ಯೋಚನೆ ಮಾಡಿದ್ದೀರಾ ಈ ವಾಟರ್ ಟ್ಯಾಂಕ್ಗಳನ್ನ ಫ್ಯಾಕ್ಟರಿಯಲ್ಲಿ ಹೇಗೆ ತಯಾರಿಸ್ತಾರೆ ಅಂತೇಳಿ? ಸ್ನೇಹಿತರೆ, 500 ಲೀಟರ್ನಿಂದ 5000 ಲೀಟರ್ನವರೆಗೆ ವಾಟರ್ ಟ್ಯಾಂಕ್ಗಳನ್ನ ಹಲವು ವರ್ಷಗಳ ಅನುಭವದಿಂದ ವರ್ಲ್ಡ್ ಕ್ಲಾಸ್, ವೇಸ್ಟೇಜ್ ಫ್ರೀ ಹಾಗೆ ಆಂಟಿಬಯೋಟಿಕ್ ವಾಟರ್ ಟ್ಯಾಂಕ್ಗಳನ್ನ ಈ ಫ್ಯಾಕ್ಟರಿಯಲ್ಲಿ ತಯಾರಿಸಲಾಗುತ್ತೆ. ಇಲ್ಲಿ ತಯಾರಾದಂತಹ ವಾಟರ್ ಟ್ಯಾಂಕ್ಗಳು ರಾಜ್ಯ ಮತ್ತು ಹೊರ ರಾಜ್ಯಗಳಿಗೂ ಕೂಡ ಸಪ್ಲೈ ಆಗುತ್ತೆ. ನಿಮಗೆ ಆಶ್ಚರ್ಯ ಆಗ್ಬೋದು, ಇಲ್ಲಿ ವರ್ಷಕ್ಕೆ ಸರಿಸುಮಾರು 20,000 ಟ್ಯಾಂಕ್ಗಳನ್ನ ಉತ್ಪಾದಿಸಲಾಗುತ್ತೆ. ಸರಿ, ಬನ್ನಿ ಹಾಗಾದ್ರೆ ಝೀರೋ ವೇಸ್ಟೇಜ್ ಐಡಿಯಾದಲ್ಲಿ ನಮ್ಮದೇ ರಾಜ್ಯದಲ್ಲಿ ಬೆಂಗಳೂರಿನ ಹೊರವಲಯದಲ್ಲಿರುವ ವಾಟರ್ ಟ್ಯಾಂಕ್ ತಯಾರಿಸುವ ಕಾಮಧೇನು ಬ್ರಾಂಡ್ನ ಶ್ಯಾಮ್ ಎಂಟರ್ಪ್ರೈಸಸ್ ಫ್ಯಾಕ್ಟರಿಗೆ. ವಾಟರ್ ಟ್ಯಾಂಕ್ ಮ್ಯಾನುಫ್ಯಾಕ್ಚರ್ ಮಾಡೋದು 100% ಗ್ರೇಡ್ LLDPE ಲೀನಿಯರ್ ಲೋ ಡೆನ್ಸಿಟಿ ಪಾಲಿ ಇಥಿಲೀನ್ ನಿಂದ. LLDPE ನೀರಿನ ಕ್ವಾಲಿಟಿ ಹಾಗೂ ಹೈಜಿನಿಟಿಗೆ ತುಂಬಾನೇ ಮುಖ್ಯ. ಎಕ್ಸ್ಟ್ರೂಡರ್ ಮಿಷಿನ್ ನಲ್ಲಿ ರಾ ಮೆಟೀರಿಯಲ್ ಅಂದ್ರೆ LLDPE ಜೊತೆಗೆ ಮಾಸ್ಟರ್ ಬ್ಯಾಚ್, UV, ಆಂಟಿ ಬ್ಯಾಕ್ಟೀರಿಯಲ್ ಹಾಗೂ ಎಡಿಟಿವ್ಸ್ ನ ಮಿಕ್ಸ್ ಮಾಡಿ ಪ್ಲಾಸ್ಟಿಕ್ ಗ್ರಾನ್ಯೂಲ್ಸ್ ರೀತಿ ಮಾಡಲಾಗುತ್ತೆ. ಬೇರೆ ಬೇರೆ ಬಣ್ಣದ ಟ್ಯಾಂಕ್ ಮಾಡೋದಕ್ಕೆ ಬೇರೆ ಬೇರೆ ಮಾಸ್ಟರ್ ಬ್ಯಾಚ್ ಅಂದ್ರೆ ಕಲರ್ ಪಿಗ್ಮೆಂಟ್ ನ ಯೂಸ್ ಮಾಡಬೇಕಾಗುತ್ತೆ. ಇಲ್ಲಿ ಕಾಲಕ್ರಮೇಣದಲ್ಲಿ ಟ್ಯಾಂಕ್ ನ ಬಣ್ಣ ಮಾಸಬಾರದು ಅಂತೇಳಿ ಒಳ್ಳೆ ಕ್ವಾಲಿಟಿಯ ಮಾಸ್ಟರ್ ಬ್ಯಾಚ್ ನೇ ಯೂಸ್ ಮಾಡಬೇಕಾಗುತ್ತೆ. ಸ್ನೇಹಿತರೆ, ಬರೀ ಪ್ಲಾಸ್ಟಿಕ್ ಗ್ರಾನ್ಯೂಲ್ಸ್ ನಿಂದ ಟ್ಯಾಂಕ್ ಆಗೋದಿಲ್ಲ, ಅದನ್ನ ಪಲ್ವರೈಸೇಷನ್ ಮಿಷಿನ್ ನಲ್ಲಿ ಪುಡಿ ಮಾಡಬೇಕಾಗುತ್ತೆ. ಇದರಿಂದ ಪ್ಲಾಸ್ಟಿಕ್ ಕಣುಗಳ ಮಧ್ಯೆ ಒಳ್ಳೆ ಬಾಂಡಿಂಗ್ ಹಾಗೆ ಟ್ಯಾಂಕಿಗೆ ಒಳ್ಳೆ ಸ್ಟ್ರೆಂತ್ ಸಿಗುತ್ತೆ. ರೆಡಿಯಾಗಿರುವ ಪುಡಿಯನ್ನ ಟ್ಯಾಂಕಿನ ಸೈಜ್ ಅಥವಾ ಅಳತೆಗೆ ತಕ್ಕಂತೆ ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡಲಾಗುತ್ತೆ. ಸ್ನೇಹಿತರೆ, ಮುಂದಿನದು ಟ್ಯಾಂಕ್ ಅನ್ನ ತಯಾರಿಸುವಂತ ಹಂತ. ಇಲ್ಲಿ ಯೂಸ್ ಮಾಡುವಂತ ಮಿಷಿನ್ ನ ಬಾಕ್ಸ್ ರೋಟೋ ಮೋಲ್ಡಿಂಗ್ ಹಾಗೆ 4 ಆರ್ಮ್ಸ್ ಬೈ ಆಕ್ಸೆಲ್ ಮಿಷಿನ್ ಅಂತ ಕರೀತಾರೆ. ರೆಡಿಯಾಗಿರುವ ಪುಡಿಯನ್ನ ಟ್ಯಾಂಕ್ ನ ಬೇರೆ ಬೇರೆ ಮೌಲ್ಡ್ ಗಳಿಗೆ ಸುರಿಯಲಾಗುತ್ತೆ. ಬೇರೆ ಬೇರೆ ಅಳತೆಯ ಟ್ಯಾಂಕ್ ಗಳಿಗೆ ಬೇರೆ ಬೇರೆ ಮೌಲ್ಡ್ ಇರುತ್ತೆ. ಜೊತೆಗೆ ಮೌಲ್ಡ್ ಅನ್ನ SS ನಿಂದ ತಯಾರಿಸಲಾಗಿರುತ್ತೆ, ಏಕೆಂದ್ರೆ ಔಟರ್ ಬಾಡಿ ಶೈನಿಂಗ್ ಬರಲಿ ಅಂತ. ಮೌಲ್ಡ್ ಅನ್ನ ಸುಮಾರು 250 ಡಿಗ್ರಿ ಸೆಲ್ಸಿಯಸ್ ನಲ್ಲಿ ಬಿಸಿ ಮಾಡಲಾಗುತ್ತೆ. ಜೊತೆಗೆ ರೊಟೇಟ್ ಕೂಡ ಮಾಡಲಾಗುತ್ತೆ, ಯಾಕಂದ್ರೆ ಟ್ಯಾಂಕ್ ನ ಎಲ್ಲಾ ಬದಿಲೂ ಸಮ ಪ್ರಮಾಣದಲ್ಲಿ ಪುಡಿ ಸೇರ್ಕೊಳ್ಳಿ ಅಂತ. ಇದರಿಂದ ಉತ್ತಮ ಕ್ವಾಲಿಟಿಯ ಟ್ಯಾಂಕ್ ಕೂಡ ರೆಡಿ ಆಗುತ್ತೆ. ಈ ಫ್ಯಾಕ್ಟರಿಯಲ್ಲಿ 6 ಲೇಯರ್ ವರೆಗಿನ ಟ್ಯಾಂಕ್ ಅನ್ನ ತಯಾರಿಸಲಾಗುತ್ತೆ. ಹಾಗೆ ಲೇಯರ್ ಹೆಚ್ಚಾದಂತೆ ಮೌಲ್ಡ್ ಗೆ ಪ್ರತಿ ಸರಿ ಬೇರೆ ಬೇರೆ ಮೆಟೀರಿಯಲ್ ನ ಆಡ್ ಮಾಡಬೇಕಾಗುತ್ತೆ. ಇದಾದ ನಂತರ ಬಿಸಿ ಇರುವ ಮೌಲ್ಡ್ ಅನ್ನ ಇಂಡಸ್ಟ್ರಿಯಲ್ ಕೂಲರ್ ನಿಂದ ತಣ್ಣಗೆ ಮಾಡಲಾಗುತ್ತೆ. ಹಾಗೆ ತಣ್ಣಗಾದ್ಮೇಲೆ ರೆಡಿಯಾಗಿರುವ ಟ್ಯಾಂಕ್ ಅನ್ನ ಮೌಲ್ಡ್ ಇಂದ ಹೊರ ತೆಗೆಯಲಾಗುತ್ತೆ. ಈ ಟ್ಯಾಂಕ್ಗಳು ಸಿಂಗಲ್ ಮೌಲ್ಡಿನಿಂದ ಮಾಡಿರೋದ್ರಿಂದ ಯಾವುದೇ ಜಾಯಿಂಟ್ ಇರೋದಿಲ್ಲ. ಸ್ನೇಹಿತರೆ, ಈಗ ಟ್ಯಾಂಕ್ ರೆಡಿ ಆಗಿದೆ. ಆದ್ರೆ ಫೈನಲ್ ಪ್ರಾಡಕ್ಟ್ಗೂ ಮುಂಚೆ ಮೌಲ್ಡ್ ನಂತರ ಎಕ್ಸ್ಟ್ರಾ ಪ್ರಾಡಕ್ಟ್ ನ ತೆಗಿಬೇಕಾಗುತ್ತೆ. ಜೊತೆಗೆ ಇನ್ಸ್ಪೆಕ್ಷನ್ ಕೂಡ ಮಾಡಬೇಕಾಗುತ್ತೆ. ರಿಮೂವ್ ಮಾಡಿದಂತ ಎಕ್ಸ್ಟ್ರಾ ಪ್ರಾಡಕ್ಟ್ ನ ರಿಯೂಸ್ ಮಾಡಲಾಗುತ್ತೆ. ಅಂದ್ರೆ ಇಷ್ಟೆಲ್ಲ ಪ್ರಾಡಕ್ಟ್ ಮ್ಯಾನುಫ್ಯಾಕ್ಚರ್ ಮಾಡಿದ ಮೇಲೂ ಕೂಡ ಈ ಫ್ಯಾಕ್ಟರಿಯನ್ನ ಝೀರೋ ವೇಸ್ಟೇಜ್ ಫ್ಯಾಕ್ಟರಿ ಅಂತ ಕರಿಬಹುದು. ಟ್ಯಾಂಕ್ ಏನೋ ರೆಡಿ ಆಯ್ತು, ಆದ್ರೆ ಅದಕ್ಕೊಂದು ಹೆಸರು ಅಂತ ಬೇಕಲ್ವಾ? ಜೊತೆಗೆ ಮಾರ್ಕೆಟ್ಗೂ ಹೋಗಕ್ಕೂ ಮುಂಚೆ ಪ್ಯಾಕಿಂಗ್ ಆಗ್ಬೇಕಲ್ವಾ? ಹೌದು ಸ್ನೇಹಿತರೆ, ಪ್ಯಾಕಿಂಗ್ ಸೆಕ್ಷನ್ ನಲ್ಲಿ ರೆಡಿಯಾದಂತ ಟ್ಯಾಂಕ್ ನ ಬ್ರಾಂಡ್ ಹೆಸರಲ್ಲಿ ನೋಡೋದು ಇನ್ನೊಂದು ಖುಷಿ.
ನಂತರ ಸ್ಟ್ರೆಚ್ ಫಿಲಂನಿಂದ ಟ್ಯಾಂಕ್ ಅನ್ನ ಸುತ್ತಲಾಗುತ್ತೆ. ಕಾರಣ ಇಷ್ಟೇ, ಟ್ರಾನ್ಸ್ಪೋರ್ಟೇಷನ್ ನಲ್ಲಿ ಗಲೀಜಾಗಬಾರ್ದು ಅಂತ. ಫೈನಲಿ ಟ್ಯಾಂಕ್ ರೆಡಿಯಾಗಿದೆ ನೀರು ತುಂಬಿಸೋದಿಕ್ಕೆ. ರೆಡಿಯಾಗಿರುವ ಟ್ಯಾಂಕ್ಗಳನ್ನು ಡಿಸ್ಚಾರ್ಜ್ ಏರಿಯಾದಲ್ಲಿ ಸ್ಟೋರ್ ಮಾಡಲಾಗುತ್ತೆ. ಸ್ನೇಹಿತರೆ, ಶ್ಯಾಮ್ ಎಂಟರ್ಪ್ರೈಸಸ್ನ ಈ ಫ್ಯಾಕ್ಟರಿಯಲ್ಲಿ 500 ಲೀಟರ್ನಿಂದ ಹಿಡಿದು 5000 ಲೀಟರ್ನ ವರೆಗೆ ಸುಮಾರು 10 ತರಹದ ಟ್ಯಾಂಕ್ಗಳನ್ನು ತಯಾರಿಸಲಾಗುತ್ತೆ. ISO ಸರ್ಟಿಫೈಡ್ ಶ್ಯಾಮ್ ಎಂಟರ್ಪ್ರೈಸಸ್ನ ಕಾಮಧೇನು ವಾಟರ್ ಟ್ಯಾಂಕ್ ದೇಶಾದ್ಯಂತ ಹಲವು ಬ್ರಾಂಚ್ಗಳನ್ನು ಹಾಗೂ ಡೀಲರ್ಸ್ಗಳನ್ನು ಹೊಂದಿದೆ. ನೀವು ಈ ಫ್ಯಾಕ್ಟರಿ ಜೊತೆಗೆ ಕನೆಕ್ಟ್ ಆಗಬೇಕು ಅಂತಿದ್ರೆ ವಿಡಿಯೋ ಡಿಸ್ಕ್ರಿಪ್ಷನ್ ನಲ್ಲಿ ಅವರ ಅಡ್ರೆಸ್ ಮತ್ತೆ ನಂಬರ್ ಕೊಟ್ಟಿರ್ತೀವಿ, ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. It's been 6 years we've started this plant. So we have 4 machines here. Biaxial, 4-arm biaxial, box machine, extruder and pulverizer from where the pigment comes from. So we have around 12 laborers here, 12 laborers, around 3 to 4 operators. We have around 3 to 4 of a marketing staff. ಸರ್, ನಿಮ್ಮ ಫ್ಯಾಕ್ಟರಿಯಲ್ಲಿ ಜಾಬ್ ಓಪನಿಂಗ್ ಇದೆಯಾ? We have opening for marketing staff also, marketing executives. Some experienced people, qualification is not really a question here. We need experienced people in this field particularly. ಸ್ನೇಹಿತರೆ, ವಾಟರ್ ಟ್ಯಾಂಕ್ ತಯಾರಿಸುವ ಈ ಅದ್ಭುತ ಫ್ಯಾಕ್ಟರಿ ಜೊತೆಗೆ ನಮ್ಮ ವಿವರ ಚಾನಲ್ ನಿಮಗೆ ಇಷ್ಟ ಆಗಿರುತ್ತೆ ಅಂತ ತಿಳ್ಕೊಳ್ತೀವಿ. ಹಾಗೆ ವಿಡಿಯೋದ ಯಾವ ಭಾಗ ಇಂಟ್ರೆಸ್ಟಿಂಗ್ ಆಗಿದೆ ಅಂತ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಇಂತಹದ್ದೇ ಫ್ಯಾಕ್ಟರಿ ವಿಡಿಯೋಗಳನ್ನ ನೋಡೋದಕ್ಕೆ ನಮ್ಮ ವಿವರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ವಿಡಿಯೋನ ನಿಮ್ಮ ಕುಟುಂಬ ಹಾಗೂ ಸ್ನೇಹಿತರೊಟ್ಟಿಗೆ ಖಂಡಿತವಾಗಿಯೂ ಶೇರ್ ಮಾಡಿ. ನಾವು ಸಿಗ್ತೀವಿ ನಿಮಗೆ ಇನ್ನೊಂದು ಫ್ಯಾಕ್ಟರಿ ವಿಡಿಯೋದೊಂದಿಗೆ. ಧನ್ಯವಾದಗಳು.